ನೋಡಿ ಇದೆಲ್ಲ ರಾತ್ರಿ ಬಂದು ಇಳಿದಿದ್ದೆ ಪಂಜಾಬಿಂದ ಬೆಂಗಳೂರಿಗೆ. ನೋಡಿ ಬೇಕಾದರೆ ಬನ್ನಿ ಯಾರಿಗಾದರೂ. ಎಲ್ಲ ಒಳ್ಳೊಳ್ಳೆ ಪಡ್ಡೆ ಆಗಿ ಬಂದಿದೆ ನೋಡಿ. ಇದು ಇನ್ನೂ ಅಲ್ಲೇ ಹಾಕಿಲ್ಲ ಪಡ್ಡೆ. ಇದು ಎಷ್ಟು ಸೈಜ್ ಇದೆ, ಎಷ್ಟು ಹೈಟ್ ಇದೆ ಇದು ನೋಡಿ. ಇದೊಂದು ಪಡ್ಡೆ ಇದೆ, ಇದು ಫಲ ಆಗಿದೆ ಪಡ್ಡೆ. ಇದು ಎರಡಲ್ಲಿ ಪಡ್ಡೆ. ಇದು ಇದು ಫಲ ಆಗಿದೆ, 4 ಆಗಿದೆ ಇದು ಪಡ್ಡೆ. ಇದು ಯಾರು ಚಿಕ್ಕದು ಸಾಕೊಳ್ಳೋರು ಬೇಕಾದರೆ ಇನ್ನು ಅಲ್ಲ ಹಾಕಿಲ್ಲ ಪಡ್ಡೆ. ಇದು ತುಂಬು ಎಲ್ಲ ಪಂಜಾಬಿಂದ ಬಂದಿರೋದು. ರಾತ್ರಿ ಬಂದೆಲ್ಲ ಬೆಂಗಳೂರಲ್ಲಿ ಇಳಿದಿದೆ ನೋಡಿ. ಇದು ಫಲ ಆಗಿದೆ ಪಡ್ಡೆ. ಇದೊಂದು ತುಂಬ ಸಹ ಮಲಗಿದೆ ಇದು.